ಇವತ್ತು ನಿಮ್ಗೆ ಕೆಮ್ಮಿಗೆ ಮನೆಯಲ್ಲೇ ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಒಂದು ಚಿಟಿಕೆ ಪುಡಿ ಸಾಕು ನಿಮ್ಮ ಕೆಮ್ಮು ಹೋಗೋಕೆ. 2-3 ದಿನ ತೊಗೊಂಡ್ರೆ ಕೆಮ್ಮು ಹೋಗ್ತೈತಿ. ಇದನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿರಿ. ಈ ಹೋಮ್ ರೆಮಿಡಿ ಮಾಡೋಕೆ ನಾವಿಲ್ಲಿ ಏನೇನು ತೊಗೊಂಡಿದ್ದೀವಿ ಅಂತ ಫಸ್ಟ್ 1 ಸ್ಪೂನ್ ಅಜವಾನ್ ತೊಗೊಂಡಿದ್ದೀನಿ. ನಂತರ ನೋಡಿ ಕಾಳು ಮೆಣಸು, ಇಲ್ಲಿ ಅಜವಾಯಿನ 1 ಸ್ಪೂನ್ ತೊಗೊಂಡ್ರೆ ಕಾಳು ಮೆಣಸು ಅರ್ಧ ಸ್ಪೂನ್ ತೊಗೋಬೇಕು. ನಂತರ ಅರ್ಧ ಸ್ಪೂನ್ ಲವಂಗ, ಇವನ್ನ ಮೂರೂ ಹುರ್ಕೋಬೇಕಾಗ್ತೈತಿ ಚಂದ. ಅಜವಾನ್ ಫಸ್ಟ್ ಹುರ್ಕೊಳ್ರಿ, ನಂತರ ಇವೆರಡು ಹುರ್ಕೊಳ್ರಿ. ನಂತರ ಅದ್ರಾಗ ಒಣ ಶುಂಠಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ಒಣ ಶುಂಠಿ ತೊಗೋಬೇಕು, ಹಸಿ ಶುಂಠಿ ತೊಗೋಬೇಡ್ರಿ, ಒಣ ಶುಂಠಿ ತೊಗೋರಿ. ನಂತರ ಇವು 4 ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಳ್ರಿ. ಹತ್ರ ಒಣ ಶುಂಠಿ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಇವ 4 ಚಂದ ಪುಡಿ ಮಾಡ್ಕೋಬೇಕಾಗ್ತೈತಿ. ಇದನ್ನು ನಿಮ್ಮ ಮಕ್ಕಳಿಗೆ 2-3 ವರ್ಷದ ನಂತರ ಮಕ್ಕಳಿಗೆ ಇದನ್ನು ಕೊಡಬೇಕಾಗ್ತೈತಿ. ಮತ್ತು ವಯಸ್ಸಾದವ್ರ ತನಕ ನಾವು ಇದನ್ನು ತೊಗೋಬೇಕಾಗ್ತೈತಿ. ಮತ್ತು ಜೇನುತುಪ್ಪ ಜೋಡಿ ತೊಗೋಬೇಕು ಇದನ್ನು. ಮತ್ತು ನೀವು ನೀರು ಫಸ್ಟ ಕುಡಿಬೇಕಾಗ್ತೈತಿ. ನಂತರ ಇದನ್ನು ತೊಗೊಂಡು ಬಳಕ ನೀರು ಕುಡಿಯೋ ಹಾಗಿಲ್ಲ. ಡೋಂಟ್ ವಾಟರ್ ಡ್ರಿಂಕ್. ಈ ಪುಡಿನ 1 ಚಿಟಿಕೆ ಅಷ್ಟೇ ಯೂಸ್ ಮಾಡಬೇಕು. ನಂತರ ಸ್ವಲ್ಪ ಜೇನುತುಪ್ಪ ಅದ್ರ ಹಾಕಿ ನೀವು ನೆಕ್ಸ್ಬೇಕಾಗ್ತೈತಿ ನಾಲ್ಗೆ ಮೇಲೆ. ಅಂತರ ಅದು ಗಂಟ್ಲೊಳಗೆ ಇಳಿಬೇಕದು, ಅಂತರ ನಿಮ್ಮ ಕೆಮ್ಮು ಕಮ್ಮಿ ಆಗ್ತೈತಿ. ಇದನ್ನು ತಿಂದ ತಕ್ಷಣ ನೀರು ಕುಡಿಯೋ ಹಾಗಿಲ್ಲ. ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ನೈಟ್ ಕೂಡ ಮಾಡ್ಬೋದು, ಮಾರ್ನಿಂಗ್ ಕೂಡ ಮಾಡ್ಬೋದು. ನೋಡಿ ಈ ಥರ ಲಾಸ್ಟಿಗೆ ಇದು ಪುಡಿ ರೆಡಿ ಆಗ್ತದೆ. ಮಿಕ್ಸಿ ಮಾಡಿದ ನಂತರ ಇದನ್ನು ಪೂರ್ತಿ ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಕಾಗ್ತೈತಿ. ನೋಡಿ ಕಮ್ಮಿ ಆಗ್ತೈತಿ. ಬೆಸ್ಟ್ ರಿಸಲ್ಟ್